ವೀಕ್ಷಕರೇ ನಮಸ್ಕಾರ. ಭಾರತದಲ್ಲಿಯೇ ಅತಿ ಹೆಚ್ಚು ಅವಳಿ ಮಕ್ಕಳು ಹುಟ್ಟುವುದು ಇದೇ ಹಳ್ಳಿಯಲ್ಲಿ. ಬನ್ನಿ, ಈ ಹಳ್ಳಿಯ ಬಗ್ಗೆ ಹಾಗೂ ಅವಳಿ ಮಕ್ಕಳು ಏಕೆ ಇಷ್ಟೊಂದು ಹುಟ್ಟುತ್ತಾರೆಂದು ಇದರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಪಡೆಯೋಣ. ಈ ಹಳ್ಳಿಯ ಹೆಸರು ಕೊಡಿನಿ. ಇದು ಇರೋದು ಕೇರಳ ರಾಜ್ಯದ ಮಲಪುರಂ ಡಿಸ್ಟ್ರಿಕ್ಟ್ನಲ್ಲಿ. ಬನ್ನಿ, ನಮ್ಮ ಪಯಣವನ್ನು ಕೇರಳ ರಾಜ್ಯದ ಕೊಡಿನಿವರೆಗೆ ಬೆಳೆಸೋಣ. ಕೊಡಿನಿ ವಿಲೇಜ್ ಎಂಟರ್ ಆದ ತಕ್ಷಣ ನಿಮಗೆ ಒಂದು ಬೋರ್ಡ್ ಕಾಣಿಸುತ್ತೆ, ವೆಲ್ಕಮ್ಸ್ ಯು ಟು ದ ಗಾಡ್ಸ್ ಓನ್ ಟ್ವಿನ್ಸ್ ವಿಲೇಜ್ ಕೊಡಿನಿ ಅಂತ. ಈ ಹಳ್ಳಿಗೆ ಟ್ವಿನ್ಸ್ ಟೌನ್ ಹಾಗೂ ದ ವಿಲೇಜ್ ಆಫ್ ಟ್ವಿನ್ಸ್ ಅಂತೇಳಿ ಕರೀತಾರೆ. ಭಾರತ ದೇಶದಲ್ಲಿ ಅವಳಿ ಮಕ್ಕಳು ಹುಟ್ಟುವ ಸಂಖ್ಯೆ ತುಂಬ ಕಡಿಮೆ. ಅತಿ ಹೆಚ್ಚು ಅವಳಿ ಮಕ್ಕಳು ಹುಟ್ಟೋದು ಅಂದರೆ ನೈಜೀರಿಯಾ ದೇಶದಲ್ಲಿ. ಭಾರತ ದೇಶದಲ್ಲಿ 1000 ಮಕ್ಕಳು ಹುಟ್ಟಿದರೆ ಅದರಲ್ಲಿ ಕೇವಲ 9 ಮಾತ್ರ ಟ್ವಿನ್ಸ್ ಇರ್ತವೆ. ಇನ್ನು ಕೊಡಿನಿ ಗ್ರಾಮದ ಬಗ್ಗೆ ಹೇಳೋದಾದರೆ, ಭಾರತ ದೇಶದಲ್ಲಿ ಅತಿ ಹೆಚ್ಚು ಅವಳಿ ಮಕ್ಕಳು ಹುಟ್ಟೋದು ಇಲ್ಲಿಯೇ. ಇಲ್ಲಿ ಸುಮಾರು 2000 ಕುಟುಂಬಗಳು ಇದ್ದಾವೆ. ಇದರಲ್ಲಿ 400 ಪೇರ್ಸ್ ಅಂದರೆ 800 ಅವಳಿ ಮಕ್ಕಳು ಇದ್ದಾರೆ. ಈ ಗ್ರಾಮದ ಇನ್ನೊಂದು ವಿಶೇಷ ಸಂಗತಿ ಏನಂದರೆ, ಇಲ್ಲಿರುವಂಥ ಹೆಣ್ಣು ಮಕ್ಕಳನ್ನು ಮದುವೆ ಮಾಡಿ ಬೇರೆ ಕಡೆ ಕೊಟ್ಟಾಗ ಕೂಡ ಅಲ್ಲಿ ಕೂಡ ಅವಳಿ ಮಕ್ಕಳು ಹುಟ್ಟಿದ್ದಾವೆ. ಈ ಸಂಗತಿಗಳನ್ನು ಕೇಳಿದ್ರೆ ಪ್ರತಿಯೊಬ್ಬರ ತಲೆಯಲ್ಲಿ ಕ್ವಶನ್ ಆಗಿರೋದಿದೆ, ಯಾಕೆ ಇಲ್ಲಿ ಇಷ್ಟೊಂದು ಅವಳಿ ಮಕ್ಕಳು ಹುಟ್ಟುತ್ತವೆ? ಹೌದು, ಈ ಪ್ರಶ್ನೆ ಪ್ರತಿಯೊಬ್ಬರ ತಲೆಯಲ್ಲಿ ಮೂಡುತ್ತೆ. ಆದರೆ ಈ ಪ್ರಶ್ನೆ ಇನ್ನೂ ಪ್ರಶ್ನೆಯಾಗಿ ಉಳಿದ್ಬಿಟ್ಟಿದೆ. ಇಲ್ಲಿ ಸಾಕಷ್ಟು ವಿಜ್ಞಾನಿಗಳು ಹಾಗೂ ಡಾಕ್ಟರ್ಸ್ಗಳು ಸಾಕಷ್ಟು ಸಂಶೋಧನೆ ನಡೆಸಿದ್ರು ಕೂಡ ಇನ್ನೂ ಕೂಡ ಈ ಪ್ರಶ್ನೆಗೆ ಉತ್ತರ ಸಿಕ್ಕಿಲ್ಲ. ಇನ್ನೂ ಸಂಶೋಧನೆ ಕೂಡ ಇಲ್ಲಿ ನಡೀತಾ ಇದ್ದಾವೆ. ಇಲ್ಲಿರೋ ಕೆಲವು ಡಾಕ್ಟರ್ಗಳ ಅಭಿಪ್ರಾಯದಂತೆ ಇಲ್ಲಿ ನೀರಿನಲ್ಲಿ ಯಾವುದೋ ಒಂದು ಕೆಮಿಕಲ್ ಮಿಕ್ಸ್ ಆಗಿದೆ. ಆ ಕೆಮಿಕಲ್ ಮಿಕ್ಸ್ ಆಗಿರೋದ್ರಿಂದ ಇಲ್ಲಿ ಅತಿ ಹೆಚ್ಚು ಅವಳಿ ಮಗಳು ಹುಡ್ತಾರಂತ ಹೇಳಲಾಗುತ್ತದೆ. ಬಟ್ ಇದು ಇನ್ನೂ ನಿಖರವಾಗಿರ್ತಕ್ಕಂಥ ಕಾರಣ ಅಲ್ಲ. ಒಟ್ಟಿನಲ್ಲಿ ಹೇಳೋದಾದರೆ, ಕೊಡಿನಿ ಒಂದು ಸುಂದರವಾಗಿರ್ತಕ್ಕಂಥ ಗ್ರಾಮ. ಇಲ್ಲಿ ದೇಶ ವಿದೇಶಗಳಿಂದ ಪ್ರವಾಸಿಗರು ಬರ್ತಾರೆ. ನೋಡ್ತಿರಲ್ಲ ಪ್ರಿಯ ವೀಕ್ಷಕರೇ, ಎಷ್ಟೊಂದು ಅದ್ಭುತವಾಗಿದೆ ಈ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣಿಸ್ತಾ ಇರೋ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ.